ನಾಮಿನೇಷನ್ ಭರಾಟೆ ಎಲ್ಲೆಡೆ ಜೋರಾಗಿದೆ. ತುಮಕೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಗೌರಿಶಂಕರ್ಗೆ ಒಂದು ಗುಡ್ ನ್ಯೂಸ್. ಏನು ಸಿಹಿ ಸುದ್ದಿ ಅಂತ ಹೇಳಿದ್ರೆ, ಗೌರಿಶಂಕರ್ ಚುನಾವಣೆ ಸ್ಪರ್ಧೆಗೆ ಯಾವುದೇ ಅಡೆತಡೆ ಇಲ್ಲ. ಈ ಮುಂಚೆ ನೀವು ಗಮನಿಸಿದ್ರಿ, ಅದಕ್ಕೆ ಪೂರಕವಾದಂತಹ ಸುದ್ದಿನ ತಾವು ನೋಡಿರ್ತೀರಿ. ಈ ಬಾರಿ ಏನು ಮಾಡ್ತಾರೆ ಎಲೆಕ್ಷನ್ನಲ್ಲಿ? ಓಕೆ, ತುಮಕೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ಗೌರಿಶಂಕರ್, ಆದರೆ ಅವರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು. ಆದರೆ ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ತಂದಿದೆ. ಶಾಸಕ ಸ್ಥಾನದಿಂದ ಹೈಕೋರ್ಟ್ ಈ ಮುಂಚೆ ಅನರ್ಹಗೊಳಿಸಿತ್ತು. ಹೈಕೋರ್ಟ್ ಆದೇಶಕ್ಕೆ ಸ್ಟೇ ಎಕ್ಸ್ಪೆಕ್ಟ್ ಮಾಡಿದ್ರು ಗೌರಿಶಂಕರ್ ಪರ ವಕೀಲರು. ಗೌರಿಶಂಕರ್ ಪರವೇ ಸ್ಟೇ ನೀಡಿದೆ ಸುಪ್ರೀಂ ಕೋರ್ಟ್. ಹಾಗಾಗಿ ಗೌರಿಶಂಕರ್ ಸ್ಪರ್ಧೆಗೆ, ಚುನಾವಣಾ ಸ್ಪರ್ಧೆಗೆ ಯಾವ ತೊಂದರೆ ಇಲ್ಲ. ಅವರು ಸ್ಪರ್ಧಿಸಬಹುದು. ನಾಳೆ ಅಥವಾ ನಾಳಿದ್ದು ನಾಮಪತ್ರ ಸಲ್ಲಿಸಲಿದ್ದಾರೆ ಗೌರಿಶಂಕರ್. ತುಮಕೂರು ಗ್ರಾಮೀಣ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಗೌರಿಶಂಕರ್ ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿಯಲಿದ್ದಾರೆ. ಗೌರಿಶಂಕರ್ ಅವರ ಸ್ಪರ್ಧೆಗೆ ಇದ್ದಂಥ ಅಡೆತಡೆಗಳು ಈಗ ದೂರ ಆಗಿದೆ. ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿರೋದ್ರಿಂದ ಗೌರಿಶಂಕರ್ ಸ್ಪರ್ಧೆಗೆ ಯಾವುದೇ ರೀತಿಯಾದಂಥ ಅಡಚಣೆಗಳಿಲ್ಲ ಸ್ಪರ್ಧೆ ಮಾಡಲಿಕ್ಕೆ.